ಗೈಸ್ ಲಿಕ್ವಿಡೇಷನ್ ಅಲ್ಲಿ 2018 ಒಂದು ಕ್ವೆಶ್ಚನ್ ಇದೆ 6 ಮಾರ್ಕ್ಸ್ ಗೆ ಈ ಕ್ವೆಶ್ಚನ್ ಓದೋಣ ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಕ್ಲೀನ್ ಆಗಿ ಕ್ವೆಶ್ಚನ್ ಅನ್ನು ಓದಿ ನಾನು ಕ್ವೆಶ್ಚನ್ ನ ಫಸ್ಟ್ ಅಲ್ಲಿ ಹಾಕಿರ್ತೀನಿ ಮತ್ತೆ ವಿಡಿಯೋ ಮಧ್ಯದಲ್ಲೂ ಪ್ರಾಬ್ಲಮ್ ಓದಬೇಕಾದ್ರೂ ಹಾಕಿರ್ತೀನಿ ಕ್ವೆಶ್ಚನ್ ಆ ಕ್ಲೀನ್ ಆಗಿ ಒಂದು ಕಡೆ ಬರ್ಕೊಳ್ಳಿ ಒಂದು ಬುಕ್ ಅಲ್ಲಿ ಬರ್ಕೊಳ್ಳಿ ನೋಟ್ಸ್ ಮೈಂಟೈನ್ ಮಾಡಿ ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಸಿ ಅನ್ಲಕ್ಕಿ ಲಿಮಿಟೆಡ್ ವೆಂಟ್ ಇನ್ ಟು ವಾಲಂಟರಿ ಲಿಕ್ವಿಡೇಷನ್ ಇಟ್ಸ್ ಅಸೆಟ್ಸ್ ರಿಯಲೈಸ್ಡ್ ಬೈ 2,10,000 ಎಕ್ಸ್ಕ್ಲೂಡಿಂಗ್ ದ ಅಮೌಂಟ್ ರಿಯಲೈಸ್ಡ್ ಬೈ ದ ಸೇಲ್ ಆಫ್ ಸೆಕ್ಯೂರಿಟೀಸ್ ಹೆಲ್ಡ್ ಬೈ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಫ್ರಮ್ ದ ಫಾಲೋಯಿಂಗ್ ಪ್ರಿಪೇರ್ ಲಿಕ್ವಿಡೇಟರ್ಸ್ ಫೈನಲ್ ಸ್ಟೇಟ್ಮೆಂಟ್ ಆಫ್ ಅಕೌಂಟ್ ಸೆಕ್ಯೂರ್ಡ್ ಕ್ರೆಡಿಟರ್ಸ್ 17,500 ಸೆಕ್ಯೂರಿಟೀಸ್ ರಿಯಲೈಸ್ 20,000 ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ 3,000 ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ 1,00,000 ಡಿಬೆಂಚರ್ಸ್ ಹ್ಯಾವಿಂಗ್ ಫ್ಲೋಟಿಂಗ್ ಚಾರ್ಜಸ್ ಆನ್ ಅಸೆಟ್ಸ್ 1,25,000 ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 2,500 ಲಿಕ್ವಿಡೇಟರ್ ರೆಮ್ಯುನರೇಷನ್ 3% ಆನ್ ಅಮೌಂಟ್ ಪೇ ಟು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಂತ ಹೇಳ್ತಾರೆ ಇಲ್ಲಿ ಈಸಿ ಆಗಿದೆ ಏನು ಕಷ್ಟ ಪಾಯಿಂಟ್ ಇಲ್ಲ ಫಸ್ಟ್ ನಾವು ಡೆಬಿಟ್ ಸೈಡ್ ಅಲ್ಲಿ ಎಷ್ಟು ಅಸೆಟ್ಸ್ ರಿಯಲೈಸ್ ಆಗಿದೆ ಅಸೆಟ್ಸ್ ರಿಯಲೈಸ್ಡ್ ಓಕೆನಾ ಅಸೆಟ್ಸ್ ರಿಯಲೈಸ್ಡ್ ಮಾಡಿದಾಗ ನಮಗೆ 2,10,000 ಬರ್ತಾ ಇದೆ ಹಾಗೆ ಸೆಕ್ಯೂರಿಟೀಸ್ ರಿಯಲೈಸ್ ಮಾಡಿದಾಗ ನೋಡಿ ಸಾಲ ತಗೊಂಡಿದೀವಿ ಸಾಲ ತಗೊಂಡಿದೀವಿ ಎಷ್ಟು ತಗೊಂಡಿದೀವಿ ಅಂದ್ರೆ 17,500 ಅಷ್ಟು ಸಾಲ ತಗೊಂಡಿದೀವಿ ಅದಕ್ಕೆ 20,000 ರುಪೀಸ್ ಒಂದು ಸೆಕ್ಯೂರಿಟಿಯನ್ನ ಕೊಟ್ಟಿದೀವಿ ಆ ಸೆಕ್ಯೂರಿಟಿನ ಸೇಲ್ ಮಾಡಿದಾಗ ನಮಗೆ 20,000 ರೂಪಾಯಿ ಬರ್ತಾ ಇದೆ ಓಕೆನಾ ಅಲ್ಲಿಗೆ ನಮ್ಮ ಹತ್ರ ಒಟ್ಟು ಕ್ಯಾಶ್ 2,30,000 ರುಪೀಸ್ ಕ್ಯಾಶ್ ಇದೆ ಈ ಇರ್ತಕ್ಕಂತ ಕ್ಯಾಶ್ ಅಲ್ಲಿ ಫಸ್ಟ್ ಯಾರಿಗೆ ಕೊಡಬೇಕು ಆಮೇಲೆ ಯಾರಿಗೆ ಕೊಡಬೇಕು ಕ್ಯೂ ಅಲ್ಲಿ ಹೆಂಗ್ ನಿಲ್ಸೋದು ಅಂತ ನಿಮಗೆ ಗೊತ್ತು ಈಗ ಫಸ್ಟ್ ಕ್ಯೂ ನಲ್ಲಿ ಯಾರು ಬರ್ತಾರೆ ಅಂತ ಹೇಳಿದ್ರೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಬರ್ತಾರೆ ಆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಎಷ್ಟು ಕೊಡಬೇಕು 17,500 ಫಸ್ಟ್ ಇವ್ರು ಕೊಟ್ಬಿಡ್ಬೇಕು ಯಾಕೆಂದ್ರೆ ಇವ್ರಿಗೆ 20,000 ರೂಪಾಯಿ ಸೆಕ್ಯೂರಿಟಿ ಕೊಟ್ಟಿದ್ವಿ ನಾವು ಸೆಕ್ಯೂರಿಟಿ ಕೊಡಪ್ಪ ಮಾರ್ಬಿಟ್ಟು ನಿಂದ 17,500 ಕೊಟ್ಬಿಡ್ತೀವಿ ಅಂತ ಹೇಳಿದೀವಿ ಕೊಟ್ಟಿದೀವಿ ಅದಾದ್ಮೇಲಿಂದ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಅಂತ ಬರುತ್ತೆ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಪ್ರಾಬ್ಲಮ್ ನಲ್ಲಿ ಕೊಟ್ಟಿದ್ದಾನ ನೋಡಿ ಪ್ರಾಬ್ಲಮ್ ನಲ್ಲಿ ಎಲ್ಲೂ ಕೊಟ್ಟಂಗಿಲ್ಲ ಇದೆ 2,500 ರುಪೀಸ್ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಖರ್ಚಾಗಿದೆ ಇದಾದ್ಮೇಲಿಂದ ಲಿಕ್ವಿಡೇಟರ್ ಗೆ ರೆಮ್ಯುನರೇಷನ್ ಕೊಡಬೇಕು ಕರೆಕ್ಟಾ ಲಿಕ್ವಿಡೇಟರ್ ರೆಮ್ಯುನರೇಷನ್ ಈಗ ಲಿಕ್ವಿಡೇಟರ್ ರೆಮ್ಯುನರೇಷನ್ ಎಷ್ಟು ಅಂತ ಹೇಳ್ತಾ ಇದ್ದೀನಿ ಗೊತ್ತಾ 3% ಆನ್ ಅಮೌಂಟ್ ಪೇ ಟು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಂತ ಹೇಳ್ತಾ ಇದ್ದೇನೆ ಅಲ್ಲಿಗೆ ಲಿಕ್ವಿಡೇಟರ್ ಗೆ 3% ಆನ್ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಎಷ್ಟು ಕೊಡ್ತೀವಿ ಅದರ ಮೇಲೆ 3% ಅಂತ ಹೇಳ್ತಾ ಇದ್ದಾರೆ ಆದ್ರೆ ಈ ಪಾಯಿಂಟ್ ಅಲ್ಲಿ ನಮ್ಗೆ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಎಷ್ಟು ಕೊಡ್ತಾ ಇದೀವಿ ಅಂತ ಗೊತ್ತಿಲ್ಲ ಅದಕ್ಕೆ ಅಲ್ಲಿಗೆ ಕ್ಯಾಲ್ಕುಲೇಷನ್ ಒಂದಷ್ಟು ಸ್ಪೇಸ್ ಬಿಟ್ಟಿದೀವಿ ಇದಾದ ನಂತರ ನೆಕ್ಸ್ಟ್ ಯಾರು ಕೊಡ್ಬೇಕಪ್ಪ ಅಂದ್ರೆ ಡಿಬೆಂಚರ್ಸ್ ಕೊಡಬೇಕು ಡಿಬೆಂಚರ್ಸ್ ಎಷ್ಟಿದೆಯಂತೆ ಗೊತ್ತಾ ಡಿಬೆಂಚರ್ಸ್ ಹ್ಯಾವಿಂಗ್ ಫ್ಲೋಟಿಂಗ್ ಚಾರ್ಜಸ್ 1,25,000 ರುಪೀಸ್ ಕೊಡಬೇಕು ಕೊಟ್ಬಿಡೋಣ ಡಿಬೆಂಚರ್ ಹೋಲ್ಡರ್ಸ್ ಗೆ 1,25,000 ರುಪೀಸ್ ಕೊಟ್ಬಿಡೋಣ ಇವ್ರಿಗೆ ಕೊಟ್ಟ ಮೇಲೆ ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ ಇದಾರ ಅಂತ ಹೇಳಿದ್ರೆ ಅವರು 3,000 ಇದ್ದಾರೆ ಡಿಬೆಂಚರ್ ಹೋಲ್ಡರ್ಸ್ ಗೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಕ್ಯೂ ನಲ್ಲಿ ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ ಗೆ ಕೊಡಬೇಕು ಇದೇ ಕ್ಯೂ ನಲ್ಲಿ ಇರ್ತಕ್ಕಂಥದ್ದು 3,000 ರುಪೀಸ್ ಅವ್ರಿಗೂ ಕೊಟ್ಬಿಡೋಣ ಯಾಕೆಂದ್ರೆ 2,30,000 ಅಲ್ಲಿ ಆರಾಮಾಗಿ ಇನ್ನ ದುಡ್ಡಿದೆ 3,000 ಕಂಪ್ಲೀಟ್ ಆಗಿ ಕೊಡಬಹುದು ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ ಕೊಟ್ಟ ಆದ್ಮೇಲೆ ನೆಕ್ಸ್ಟ್ ಯಾರಿಗಪ್ಪ ಕೊಡಬೇಕು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಕೊಡಬೇಕು ಹೌದಾ ಎಷ್ಟು ಕೊಡಬೇಕು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಅಂದ್ರೆ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ 1,00,000 ರೂಪಾಯಿ ಕೊಡಬೇಕು ಎಷ್ಟು ಕೊಡಬೇಕು 1,00,000 ರೂಪಾಯಿ ಆದ್ರೆ ನಮ್ಮ ಹತ್ರ 1,00,000 ರೂಪಾಯಿ ಇದೆಯಾ ನೋಡಿ 2,30,000 ರುಪೀಸ್ ಅಸೆಟ್ಸ್ ಸೇಲ್ ಆಗಿರೋದು ನಮ್ಮ ಹತ್ರ ಎಷ್ಟಪ್ಪ ಅಂದ್ರೆ 2,30,000 ಇದೆ ಕರೆಕ್ಟಾ ಇದರಲ್ಲಿ ಏನೇನು ಎಷ್ಟೆಷ್ಟು ಪೇಮೆಂಟ್ ಮಾಡಿದೀವಿ ಅಂದ್ರೆ 17,500 ಪ್ಲಸ್ 2,500 20,000 ಆಯ್ತು 20 + 1,25,000 ಅಂದ್ರೆ 1,45,000 ಆಯ್ತು 1,45,000 ಪ್ಲಸ್ 3,000 ಅಂದ್ರೆ 1,48,000 ಆಯ್ತು ಕರೆಕ್ಟಾ 1,48,000 ಕೊಟ್ಮೇಲೆ ನಮ್ಮ ಹತ್ರ ಎಷ್ಟಿರುತ್ತೆ ಅಂದ್ರೆ 82,000 ರುಪೀಸ್ ಬರ್ತಾ ಇದೆ ಇನ್ನೊಂದ್ಸರಿ ನೋಡ್ಲಾ 10 8 2 ಇದೆ 12 4 ಅಂದ್ರೆ 8
82,000 ರೂಪೀಸ್ ಇರೋದು ಆದ್ರೆ ನಾವು ಎಷ್ಟು ಕೊಡಬೇಕು 1 ಲಕ್ಷ ಕೊಡಬೇಕು ಇದರ ಮಧ್ಯದಲ್ಲಿ ಏನು ಹೇಳ್ತಾ ಇದ್ದಾನೆ 3% ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಕಮಿಷನ್ ಬೇರೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಹಾಗಾದ್ರೆ ಇದು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೂ ಕೊಡಬೇಕು ಪ್ಲಸ್ ಲಿಕ್ವಿಡೇಟರ್ ಗೂ ಕೊಡಬೇಕು ಲಿಕ್ವಿಡೇಟರ್ ಗೆ ಎಷ್ಟು ಕೊಡಬೇಕು 3% ಕೊಡಬೇಕು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಎಷ್ಟು ಬಿಡಬೇಕು 100 ರೂಪೀಸ್ ಕೊಡಬೇಕು ಹಾಗಾದ್ರೆ ಇವೆರಡು ಸೇರಿ ಅಂದ್ರೆ ಈ 82000 ಎಷ್ಟು ಪರ್ಸೆಂಟ್ ಈಕ್ವಲ್ ಆಗಿರುತ್ತೆ 103 ರೂಪಾಯಿ ಈಕ್ವಲ್ ಆಗಿರುತ್ತೆ ಹಾಗಾದ್ರೆ 82000 ನಲ್ಲಿ ನಾವು ಎಷ್ಟು 3% ಲಿಕ್ವಿಡೇಟರ್ ಗೆ ರೆಮ್ಯುನರೇಷನ್ ಕೊಡಬೇಕು ಸೋ ಅದಕ್ಕೆ 82000 ಇಸ್ ಈಕ್ವಲ್ಸ್ ಟು 103 ವಾಟ್ ಇಸ್ ಫಾರ್ 3% ಅಂತ ಕ್ಯಾಲ್ಕುಲೇಟ್ ಮಾಡಬೇಕು ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ನೋಡೋಣ 82000 into 3 divided by 103 ಮಾಡಿದ್ರೆ 2388 ಬರ್ತಾ ಇದೆ 2388 ಇಲ್ಲಿ ಬರೆದು ಬಿಡ್ತೀನಿ ಔಟರ್ ಕಾಲಮ್ ಅಲ್ಲಿ 2388 ಹಾಗಾದ್ರೆ ಈಗ ನೋಡಿ 82000 ರೂಪೀಸ್ ಅಲ್ಲಿ 2388 ರೂಪೀಸ್ ಕೊಟ್ಬಿಟ್ರೆ ಹೌದಾ ಇನ್ನ ಎಷ್ಟು ಮಿಕ್ಕಿರುತ್ತಪ್ಪ ಅಂತ ಹೇಳಿದ್ರೆ 6 9 7 ಸೇ 79000 ಎಷ್ಟು 79612 ರೂಪೀಸ್ ಇರುತ್ತೆ ಕರೆಕ್ಟಾ ಹಾಗಾದ್ರೆ ಇದನ್ನ ಯಾರು ಕೊಡಬಹುದುಪ್ಪ ಅಂದ್ರೆ 79612 ರೂಪೀಸ್ ಕೊಡಬಹುದು ಇಲ್ಲಿ ಬಂದಿದೆ ನೋಡಿ 82000 ಅಲ್ಲಿ ಓಕೆನಾ ರೆಮ್ಯುನರೇಷನ್ 2000 ಯಾಕೆಂದ್ರೆ ಎಲ್ಲಾ ಕೊಟ್ಬಿಟ್ವಿ ಒಂದು ನೋಡಿ ಇಲ್ಲಿ ಟಿಕ್ ಹಾಕಿರ್ತೀನಿ ಇಷ್ಟು ನಾಲ್ಕು ಐಟಂ ಸೇರಿಸಿ ಇರೋ ಅಸೆಟ್ಸ್ ಮಾರಿರೋದು 2,30,000 ಫಸ್ಟ್ ಯಾರಲ್ಲಿ ಕೊಟ್ಟಿದ್ದೀವಿ ಟಿಕ್ ಹಾಕಿದ್ದೀನಿ ಕೊಟ್ಟ ಮೇಲೆ ಇನ್ನು ಎಷ್ಟು ಉಳಿಯುತ್ತೆ 82,000 ಉಳಿಯುತ್ತೆ ಆ 82,000 ಅಲ್ಲಿ ನಾವು 1,00,000 ಕೊಡಬೇಕು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ದುಡ್ಡು ಇರೋದೇ 82,000 ಅದರಲ್ಲಿ ಯಾರು ಕೊಡಬೇಕು ಕಮಿಷನ್ 3% ಬೇರೆ ಕೊಡಬೇಕು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೂ ಕೊಡಬೇಕು ಇವನಿಗೆ 3 ಇವನಿಗೆ 100 ಇವರಿಗೆ 3 ಇವರಿಗೆ 100 ಅಲ್ಲಿಗೆ ಈ 82,000 103 ಕಾದ್ರೆ 3 ಗೆ ಎಷ್ಟು ಅಂತ ಗೊತ್ತಾಯ್ತು ಈಗ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ರೂಪಾಯಿ ಕೊಡಬಹುದು ಸಿ 1 ರೂಪಾಯಿ ಸಾಲ ಕೊಟ್ಟವರಿಗೆ ಎಷ್ಟು ಕೊಡಬಹುದು ನಾವು ಅಂದ್ರೆ 82000 ಓಕೆನಾ ಸೋ ಎಷ್ಟು ಕೊಡಬಹುದಪ್ಪ ಅಂತ ಹೇಳಿದ್ರೆ ಡಿವೈಡೆಡ್ ಬೈ 1,00,000 ಬಾಯಲ್ಲಿ ಹೇಳಬಹುದಾಗಿತ್ತು 0.796 ಪೈಸೆ ಕೊಡಬಹುದು ಅಂದ್ರೆ ಆಲ್ಮೋಸ್ಟ್ 1 ರೂಪಾಯಿ ಸಾಲ ಕೊಟ್ಟವರಿಗೆ 80 ಪೈಸೆ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿದೆ ಇಷ್ಟು ಆಕ್ಚುಯಲ್ ಆಗಿ 6 ಮಾರ್ಕ್ಸ್ ಗೆ ಕೇಳ್ತಕ್ಕಂತ ಒಂದು ಕ್ವೆಶ್ಚನ್ ಓಕೆನಾ ನಿಧಾನಕ್ಕೆ ಬರ್ಕೊಳ್ಳಿ ಅರ್ಥ ಆಗುತ್ತೆ ಪಕ್ಕಾ ಅರ್ಥ ಆಗುತ್ತೆ ಎಲ್ಲ 2019 ಇಂದ ಓಕೆನಾ 2009 ವರೆಗೂ 10 ಇಯರ್ಸ್ ಕ್ವೆಶ್ಚನ್ ಪೇಪರ್ ನ ಸಾಲ್ವ್ ಮಾಡಿ ಕೊಡ್ತೀನಿ ಓಕೆನಾ ಫಸ್ಟ್ ಬರ್ಕೊಳ್ಳಿ ಎಲ್ಲ 6 ಮಾರ್ಕ್ಸ್ ಮುಗಿಸೋಣ ಆಮೇಲಿಂದ 14 ಮಾರ್ಕ್ಸ್ ಬರೋಣ ಓಕೆನಾ ಥ್ಯಾಂಕ್ ಯು